ಹಾಯ್ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಸೊ ಇದು ಎರಡನೇ ಎಪಿಸೋಡ್. ಮೊದಲನೇ ಎಪಿಸೋಡ್ ನೀವು ನೋಡಿ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೇನೆ. ಸೊ ಇದು ಎರಡನೇ ಎಪಿಸೋಡ್. ಇವಾಗ ನಾವು ಫಾರೆಸ್ಟಲ್ಲೇ ಇದ್ದೇವೆ. ಸೊ ಇಲ್ಲಿಂದ ಇನ್ನೊಂದು 25 ಕಿಲೋಮೀಟರ್ಸ್ ಇದೆ. ಇಲ್ಲಿಂದ 25 ಕಿಲೋಮೀಟರ್ಸ್ ಮಾನಂದವಾಡಿಗಿದೆ. ಸೊ ಅಲ್ಲಿಂದ ಮೇಪಾಡಿಗೆ ಹೋಗ್ತೇವೆ. ಸೊ ಅಲ್ಲಿ ಹೇಳಿದಾಗೆ ಅಲ್ಲಿ ರೂಮ್ ಮಾಡ್ತೇವೆ, ನಾವು ಮಾಡಿದ್ದೀವಿ. ಸೊ ಅಲ್ಲಿ ಹೋಗಿ ಸ್ಟೇ ಮಾಡ್ತೇವೆ. ಸೊ ನಾಳೆ ಬೆಳಿಗ್ಗೆ ಅಲ್ಲಿಂದ ಮಸ್ಸಿನ ಗುಡಿ ಹೋಗ್ತೇವೆ. ಪೊಲೀಸ್ ಹಿಡಿತಾರೋ ಏನೋ ಗೊತ್ತಿಲ್ಲ, ನೋಡ್ಬೇಕು. ಪೊಲೀಸ್ ಬಚಾವ್. ಪೊಲೀಸ್ ನಮ್ಮನ್ನು ಹಿಡೀಲಿಲ್ಲ. ಇಲ್ಲಿ ಎಲ್ಲ ಮಳೆ ಬಂದು ನಿಂತಿರಬೇಕು, ಮಳೆ ಬಂದು ಹೋಗಿರಬೇಕು. ಸೊ ಹಾಗೆ ಸ್ವಲ್ಪ ನೀರು ಬಿದ್ದಾಗೆಲ್ಲ ಕಾಣ್ತಾ ಇದೆ ರೋಡಲ್ಲಿ. ಅದೊಂದು ಹಾಡಿದೆಯಲ್ಲ ಕನ್ನಡದಲ್ಲಿ, ಮಳೆ ಬಂದು ಹೋದ ಮೇಲೆ ಹನಿಯೊಂದು ಮೂಡಿದೆ, ಮಾತೆಲ್ಲ ಮುಗಿದ ಮೇಲೆ ಧನಿಯೊಂದು ಕಾಡಿದೆ. ಮಳೆ ನಿಂತು ಹೋದ ಮೇಲೆ ಹನಿಯೊಂದು ಮೂಡಿದೆ,
ಮೂಡಿದೆ ಮಾತೆಲ್ಲ ಮುಗಿದ ಮೇಲೆ. ಈಗ ನಾವು ಕೇರಳ ಅಂದರೆ ವಯನಾಡ್ ಹತ್ರ ಬರ್ತಾ ಇದ್ದೇವೆ. ಸೊ ಇನ್ನೊಂದು ಅರ್ಧ 1 ಗಂಟೆಯಲ್ಲಿ ಕೇರಳದಲ್ಲಿ ಇರ್ತೇವೆ ನಾವು. ಅರ್ಧ ಗಂಟೆ 1 ಗಂಟೆ ಒಳಗಡೆನೇ ಇರ್ತೇವೆ. ಸೊ ಒಳ್ಳೆ ವ್ಯೂ ಇದೆ ನೋಡಿ, ಎಲ್ಲ ಗ್ರೀನರಿ ಫುಲ್ಲು ಗ್ರೀನ್ ಇದೆ, ಹಸಿರಿದೆ, ಫುಲ್ಲು ಮಳೆ ಬಂದು ಹೋಗಿರ್ಬೇಕು ಇಲ್ಲಿ. ಸೊ ಹಾಗೆ ಫುಲ್ಲು ಗ್ರೀನ್ ಇದೆ. ನಾವು ಹೋಗುವಾಗ ನಮಗೆ ಮಳೆನೇ ಸಿಗಲ್ಲ, ಇಂಥ ಒಂದು ದುರಾದೃಷ್ಟ ನೋಡಿ. ಮಳೆ ಬೇಕಿತ್ತು ಈ ರೈಡಿಗೆ ಮಳೆ ಇದ್ದರೆ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗ್ತಿತ್ತು. ಸೊ ಮಳೆ ಸಿಗಲಿಲ್ಲ. ಮುಂದೆ ಹೋದಾಗೆ ಮಳೆ ಸಿಗ್ಬೋದು. ಕೇರಳದಲ್ಲಿ ಇನ್ನು ಕೇರಳದಿಂದ ತಮಿಳ್ನಾಡಿಗೆ ಹೋಗಬೇಕಾದ್ರೆ ಮಳೆ ಸಿಗ್ಬೋದು. ಸೊ ನಾವು ನಾಳೆ ಅಲ್ಲಿಂದ ಕೇರಳದಿಂದ ತಮಿಳ್ನಾಡಿಗೆ ಹೋಗ್ತೇವೆ. ತಮಿಳ್ನಾಡಲ್ಲಿ ಮಸಿನಗುಡಿ ಅಂತ, ಊಟಿ ಪಕ್ಕದಲ್ಲೇ ಇದೆ ಮಸಿನಗುಡಿ. ಮಸಿನಗುಡಿಯಿಂದ ಊಟಿಗೆ 25 ಕಿಲೋಮೀಟರ್ಸ್ ಏನಿದೆ, 25ರಿಂದ 30 ಒಳಗಡೆ. ಸೊ ಒಳ್ಳೆ ವ್ಯೂ, ಒಳ್ಳೆ ಪ್ಲೇಸ್ ಅದು. ನಾಳೆ ಬೆಳಿಗ್ಗೆ ಅಲ್ಲಿ ಹೋದರೆ ನಿಮಗೆ ಒಂದು ಒಳ್ಳೆ ವ್ಯೂ ಸಿಗುತ್ತೆ. ಸೊ ನಾಳೆ ಬೆಳಿಗ್ಗೆ ಅಲ್ಲಿಂದ ಬಿಡಬೇಕು. 5 ಗಂಟೆಗೆ ಬಿಟ್ಟರೆ ಒಂದು 3.5 ಗಂಟೆ ಜರ್ನಿ ಇದೆ. ಸೊ ಬೆಳಿಗ್ಗೆ ಬೇಗ ಅರ್ಲಿ ಮಾರ್ನಿಂಗ್ ವ್ಯೂಸ್ ನಮಗೆ ಸಿಗಲಿಕ್ಕಿಲ್ಲ. ಸೊ ರಾತ್ರಿನೇ ಬಿಟ್ಟಿದ್ದರೆ ಒಳ್ಳೆಯದು. ಬಟ್ ರಾತ್ರಿ ರೈಡಿಂಗ್ ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ. ಯಾಕೆಂದರೆ 6 ಗಂಟೆ ನಂತರ ಯಾವ ಫಾರೆಸ್ಟಲ್ಲೂ ಬಿಡಲ್ಲ. ಬರೀ ಇಲ್ಲಿ ನಮ್ಮದು ಇವಾಗ ಬಂದ್ವಲ್ಲ ನಾವು ಕುಟ್ಟ ಟು ಮಾನಂದವಾಡಿ ಇದೆಯಲ್ಲ, ಕರ್ನಾಟಕ ಮತ್ತು ಕೇರಳ ವಯನಾಡ್ ಕೇರಳ ಬಾರ್ಡ್ರ್ ಇದೆಯಲ್ಲ, ಅದು ಮಾತ್ರ ಬಿಡೋದು. ಅಲ್ಲಿ ಎಷ್ಟು ಗಂಟೆಗೆ ಬಂದರೂ ಬಿಡ್ತಾರೆ. ಸೊ ಅಷ್ಟೊಂದು ಅನಿಮಲ್ಸ್ ಇರಲ್ಲ ಅಲ್ಲಿ. ಸೊ ಹಾಗಾಗಿ ಬಿಡೋದು. ಮತ್ತು ಅಲ್ಲಿ ನಮ್ಮದು ಇಲ್ಲಿ ತಮಿಳ್ನಾಡು ಫಾರೆಸ್ಟೆಲ್ಲ ಬಿಡಲಿಕ್ಕೆ ಚಾನ್ಸೇ ಇಲ್ಲ. ಯಾಕೆಂದರೆ ಅಲ್ಲಿ ಟೈಗರ್ಸ್ ಇರುತ್ತೆ, ಎಲ್ಲನೂ ಇರುತ್ತೆ. ತುಂಬ ಅನಿಮಲ್ಸ್ ಇದೆ. ಅದೆಲ್ಲ ರೋಡ್ ಕ್ರಾಸ್ ಮಾಡ್ತಾ ಇರುತ್ತೆ. ಸೊ ಹಾಗಾಗಿ ರಾತ್ರಿಯಲ್ಲಿ ಬಿಡಲ್ಲ. ಸೊ ನಾವು ಬೆಳಿಗ್ಗೆನೇ ಹೋಗಬೇಕಾಗುತ್ತೆ. ಬೆಳಿಗ್ಗೆ ಏನೂ ಇಲ್ಲ ಅಂದ್ರೆ ಒಂದು 4 ಗಂಟೆಗೆ ಬಿಟ್ಟರು 5, 6, 7, 8 ಗಂಟೆ ಆಗುತ್ತೆ. ಬಟ್ ಹೋಗೋ ದಾರಿಯಲ್ಲಿ ಎಲ್ಲಾದರೂ ಒಂದು ಒಳ್ಳೆ ವ್ಯೂ ಸಿಕ್ಕಿದರೆ ಒಳ್ಳೆಯದಿತ್ತು. ಸೊ ಫಾಗೆಲ್ಲ ಇರುವಂಥ ಒಂದು ವ್ಯೂ ಸಿಕ್ಕಿದರೆ ತುಂಬ ಒಳ್ಳೆ ವ್ಯೂ, ಒಂದು ಒಳ್ಳೆ ಸೀನರಿ ಇರುತ್ತೆ. ಸೊ ನೇಚರ್ ಬಗ್ಗೆ ಆ್ಯಕ್ಚುಲಿ ನನಗೆ ಟ್ರಾವೆಲಿಂಗ್ ತುಂಬ ಇಷ್ಟ. ಸೊ ಫ್ರೆಂಡ್ಸ್, ನನಗೆ ಟ್ರಾವೆಲಿಂಗ್ ತುಂಬ ಇಷ್ಟ. ಬಟ್ ಇಷ್ಟವರೆಗೆ ನಾನು ಅಷ್ಟು ಹೋಗ್ತಾ ಇರಲಿಲ್ಲ. ಹೋಗಬೇಕಂತ ಮನಸ್ಸಿತ್ತು. ಸೊ ನನಗೆ ಕೆಲಸ ಇತ್ತು, ಹಾಗೆ ತುಂಬ ಬ್ಯುಸಿಯಾಗಿದ್ದೆ. ಸೊ ಒಂದು ರೀಸನ್ ಇರಲಿಲ್ಲ. ಟ್ರಾವೆಲಿಂಗ್ ಇಷ್ಟನೇ, ಬಟ್ ರೀಸನ್ ಇರಲಿಲ್ಲ. ಸೊ ಹಾಗಾಗಿ ಇವಾಗ ಏನಾಗುತ್ತಂದರೆ ಒಂದು ರೀಸನ್ ಇದೆ. ಸೊ ರೀಸನ್ ಮುಖಾಂತರ ಇದೊಂದು ರೀಸನ್ ಇದ್ದ ಕಾರಣ ನನಗೆ ಹೋಗಬೇಕಾಗುತ್ತೆ. ಸೊ ಇನ್ನು ನೆಕ್ಸ್ಟ್ ಟ್ರಿಪ್ ಎಲ್ಲಿಗೆ ಅಂದರೆ ನಂದು ಮಂಗಳೂರಿಂದ ಮುನ್ನಾರಿಗೆ ಹೋಗ್ತಾನೆ. ಮುನ್ನಾರಿಂದ ಎಲ್ಲಿಗೆ ಹೋಗ್ತಾನೆ ಅಂತ ಹೇಳಲ್ಲ, ನೀವು ವಿಡಿಯೋದಲ್ಲಿ ನೋಡಿ. ಒಂದು ಒಳ್ಳೆ ಪ್ಲೇಸ್, ಚೆನ್ನಾಗಿದೆ, ಸೂಪರ್. ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತಲೇ ಕರಿಬೋದು. ಆ ಥರ ಇದೆ ಫ್ರೆಂಡ್ಸ್. ನೋಡಿ ಹೇಗಿದೆ ಗೊತ್ತಾ ಪ್ಲೇಸ್. ನಾನು ಹೇಳಲ್ಲ, ಒಂದು ಕ್ಲೂ ಕೊಡ್ತೇನೆ ನಿಮಗೆ. ಮುನ್ನಾರಿಂದ 200 ಕಿಲೋಮೀಟರ್ಸ್ ಇದೆ. ಇನ್ನೊಂದು ಕ್ಲೂ ಕೊಡ್ತೇನೆ, ಕೊಡೈಕನಲ್ ಆಗಿ ಹೋಗಬೇಕು. ಇನ್ನೂ ಒಂದು ಕ್ಲೂ ಕೊಡ್ತೇನೆ, ಪಳನಿಯಾಗಿ ಕೊಡೈಕನಲ್ ಆಗಿ ಹೋಗಬೇಕು. ಒಂದು ಒಳ್ಳೆ ಪ್ಲೇಸ್, ಸೂಪರ್. ಇವಾಗ ಮಾನ್ಸೂನಲ್ಲಿ ನೋಡುವಂಥ ಪ್ಲೇಸ್ ಅದು. ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತಲೇ ಕರಿಬೋದು. ಆ ಥರ ಇದೆ ಪ್ಲೇಸ್. ಯಾವ ಪ್ಲೇಸ್ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಮಾಡಿ ನೋಡುವ. ಸ್ವಿಟ್ಜರ್ಲ್ಯಾಂಡ್, ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತಲೇ ಹೇಳ್ಬೋದು. ಆ ಥರ ಇದೆ. ಸೊ ನೆಕ್ಸ್ಟ್ ವೀಡಿಯೋನೊಂದು ಸ್ವಿಟ್ಜರ್ಲ್ಯಾಂಡ್, ಕಾಯ್ತಾ ಇರಿ. ನೆಕ್ಸ್ಟ್ ನಿಮಗೆ ಇದು ಇವಾಗ ಏನು ನಮ್ಮದು ಮಂಗಳೂರಿಂದ ವಯನಾಡ್ ಹೋಗಿ, ವಯನಾಡಿಂದ ಮಸಿನಗುಡಿ ಹೋಗಿ
ಇದ್ರದ್ದು ಒಂದು 4-5 ಕ್ಲಿಪ್ಸ್ 4-5 ಪಾರ್ಟ್ ಆಗ್ಬೋದು, 4-5 ಎಪಿಸೋಡ್ ಆಗ್ಬೋದು. ಸೊ ಟೋಟಲಿ ಇದು ಆದಮೇಲೆ ನೆಕ್ಸ್ಟ್ ನಮ್ಮದು ಅದೇ ಹೇಳಿದೆ ನಾನು, ಅಲ್ಲಿ ಒಳ್ಳೆ ಪ್ಲೇಸಸ್ ಇದೆ ಪೂಂಡಿಯಲ್ಲಿ. ಅಂದರೆ ಇವಾಗ ಹೇಳಲ್ಲ, ಬಟ್ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡಿ. ಮಿನಿ ಸ್ವಿಝರ್ಲ್ಯಾಂಡ್. ಸೊ ಇಂಡಿಯಾದ ಸ್ವಿಝರ್ಲ್ಯಾಂಡ್ ಅಂತಲೇ ಕರಿಬೋದು. ನಿಮಗೆ ನಾನು ಎಕ್ಸ್ಪ್ಲೋರ್ ಮಾಡ್ತೇನೆ ಎಲ್ಲಿದು ಫುಲ್ಲು. ಅದು ಮತ್ತು ನೆಕ್ಸ್ಟ್ ಬಂದು ಈ ಮಂಗಳೂರಿಂದ ಕೇರಳ ಮುನ್ನಾರ್ ಹೋಗುವಾಗ ಸೊ ಪಾಲಕ್ಕಾಡು ಆಗಿ ಮತ್ತು ಪೊಲ್ಲಾಚಿ ಆಗಿ ಹೋಗ್ತೇನೆ ನಾನು. ಯಾಕೆ ಆ ಥರ ಹೋಗೋದಂದರೆ ಡೈರೆಕ್ಟಾಗಿ ನಮಗೆ ತ್ರಿಶೂರು ಹೋಗಿ ಅಲ್ಲಿಂದ ಇದು ಸಿಗುತ್ತೆ, ಕೊಚ್ಚಿಗಿಂತ ಸ್ವಲ್ಪ ಮುಂದೆನೇ ನಮಗೆ ಮುನ್ನಾರ್ ಹೋಗುವ ರೋಡ್ ಸಿಗುತ್ತೆ. ಬಟ್ ಅಲ್ಲಿಂದ ಹೋಗಲ್ಲ, ಯಾಕೆಂದರೆ ಅಲ್ಲಿ ಒಳ್ಳೆ ವ್ಯೂ ಸಿಗಲ್ಲ. ಸೊ ವ್ಯೂ ಇರುತ್ತೆ, ಬಟ್ ಅಷ್ಟೊಂದು ನೇಚರ್ ಫಾರೆಸ್ಟ್ ಎಲ್ಲ ಸಿಗಲ್ಲ. ಸೊ ನಾವು ಇಲ್ಲಿ ಪಾಲಕ್ಕಾಡಾಗಿ ಪೊಲ್ಲಾಚಿಯಾಗಿ ಹೋಗುವಾಗ ಒಂದು ಒಳ್ಳೆ ವ್ಯೂ ಸಿಗುತ್ತೆ. ಅಲ್ಲಿ ಒಂದು ಒಳ್ಳೆ ಫಾರೆಸ್ಟ್ ಕೂಡ ಸಿಗುತ್ತೆ ನಮಗೆ ನೋಡಲಿಕ್ಕೆ. ಸೊ ಅಲ್ಲೆಲ್ಲ ಆ್ಯನಿಮಲ್ಸ್ ಎಲ್ಲ ಬರುತ್ತೆ, ಯಾಕೆಂದರೆ ತಮಿಳ್ನಾಡು ಬಾರ್ಡ್ರು. ಸೊ ಅಲ್ಲಿ ಕೂಡ ಆ್ಯನಿಮಲ್ಸ್ ಇರುತ್ತೆ. ಅಲ್ಲಿ ಕೂಡ ನಮಗೆ ರಾತ್ರಿ ಬಿಡಲ್ಲ. ಸೊ 6 ಗಂಟೆ ಒಳಗಡೆ ಅಲ್ಲಿ ಪೊಲ್ಲಾಚಿಯಿಂದ ಮುನ್ನಾರಿಗೆ ಹೋಗುವಾಗ, ಪೊಲ್ಲಾಚಿಯಾಗಿ ಹೋಗಬೇಕಾದ್ರೆ ನಮಗೆ ಪೊಲ್ಲಾಚಿಯಿಂದ ಮುನ್ನಾರ್ಗೆ ಹೋಗಬೇಕಂದ್ರೆ ವಲಪರೈ ಅಂತ ಒಂದು ಊರಿದೆ. ಅದು ಫಾರೆಸ್ಟ್ಗೆ ಬರುತ್ತೆ, ಅದೊಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಬರುತ್ತೆ. ಸೊ ಅಲ್ಲಿ ಫುಲ್ಲು ಫಾರೆಸ್ಟೇ, ಫುಲ್ ಕಾಡು. ಸೊ ಅಲ್ಲಿ ತುಂಬ ಆ್ಯನಿಮಲ್ಸ್ ಇರುತ್ತೆ, ಒಳ್ಳೆ ವ್ಯೂಸ್ ಇರುತ್ತೆ. ವಲಪರೈ ಮತ್ತು ಹತ್ತಿರಪಲ್ಲಿ ಅಂತ ಇದೆ. ಹತ್ತಿರಪಲ್ಲಿ ಆ್ಯಕ್ಚುಲಿ ಮುನ್ನಾರ್ಗೆ ಹೋಗೋ ರೋಡಲ್ಲಿ ಸಿಗಲ್ಲ. ವಲಪರೈ ಬಂದು ಅಲ್ಲಿಂದ ರೈಟಿಗೆ ತೆಗಿಬೇಕು. ಹತ್ತಿರಪಿಲ್ಲಿ ಅಂತ ಹೇಳ್ತಾರೆ. ಹತ್ತಿರಪಲ್ಲಿ ಅಲ್ಲ, ಸಾರಿ, ಹತ್ತಿರಪಿಲ್ಲಿ ಹೋಗಿ ಅಲ್ಲಿಂದ ಕೇರಳ ಹೋಗ್ಬೋದು. ಸೊ ಮುನ್ನಾರ್ ಕೇರಳನೇ, ಬಟ್ ಅದು ತಮಿಳ್ನಾಡು ಬಾರ್ಡ್ರ್ ಬರುತ್ತೆ. ಹತ್ತಿರಪಿಲ್ಲಿಗೆ ಹೋಗ್ಲಿಕ್ಕಾಗಲ್ಲ. ಸೊ ನಾವು ವಲಪರೈಯಾಗಿ ಅಲ್ಲಿಂದ ಡೈರೆಕ್ಟಾಗಿ ನಾವು ಮುನ್ನಾರಿಗೆ ಬರ್ತೇವೆ. ಮತ್ತು ನೆಕ್ಸ್ಟ್ ಮುನ್ನಾರಿಂದ kodaikanal ಕೂಡ ಹಾಗೆ ಒಳ್ಳೆ ವ್ಯೂಸ್. ಸೊ ನೆಕ್ಸ್ಟಿಗೆ ನೀವು ಕಾಯ್ತಾ ಇರಿ. ನಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅಂತ ಕೊಡಿ. ನಂದು ಯಾವುದೇ ವೀಡಿಯೋಸ್ ಇದ್ದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಆಲ್ ಕೊಡಿ. ಮತ್ತು ನನಗೆ ಬೇರೆ ಒಳ್ಳೆ ಪ್ಲೇಸಿಗೆ ಹೋಗಿ ಎಕ್ಸ್ಪ್ಲೋರ್ ಮಾಡಬೇಕಂತ ಇದ್ದೇನೆ. ಸೊ ನಿಮ್ಮದು ಸಪೋರ್ಟ್ ಬೇಕು. ನೀವು ಎಷ್ಟು ನನಗೆ ಸಪೋರ್ಟ್ ಕೊಡ್ತೀರಾ ಅಷ್ಟು ನನಗೆ, ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟು ನನಗೆ ವೀಡಿಯೋ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಸೊ ನೀವು ನನಗೆ ಸಪೋರ್ಟ್ ಕೊಡಬೇಕು. ನಿಮ್ಮ ಸಪೋರ್ಟಿಂದನೇ ಎಲ್ಲ.
ಸೊ ನೆಕ್ಸ್ಟ್ ಒಳ್ಳೊಳ್ಳೆ ಪ್ಲೇಸಿಗೆ ಹೋಗ್ತೇನೆ, ಈ ಥರ ನೇಚರ್ ಇರುವಂಥ. ಈಗ ಮಾನ್ಸೂನಲ್ಲಿ ಒಳ್ಳೊಳ್ಳೆ ಸೀನರಿ ಸಿಗುತ್ತೆ, ಒಳ್ಳೆ ಕ್ಲಿಪ್ಸ್ ಸಿಗುತ್ತೆ. ನಮ್ಮ ಕರ್ನಾಟಕದಲ್ಲಿ ತುಂಬ ಕಡೆ ಇದೆ, ದಾಂಡೇಲಿ ಅಲ್ಲೆಲ್ಲ ತುಂಬ ಕಡೆ ಇದೆ, ಅಲ್ಲೆಲ್ಲ ಹೋಗ್ತೇನೆ. ಅಲ್ಲಿದೆಲ್ಲ ವ್ಯೂಸ್ ನಿಮಗೆ ಅಲ್ಲಿದೆಲ್ಲ ಎಕ್ಸ್ಪ್ಲೋರ್ ಮಾಡ್ತೀನಿ ನಿಮಗೆ ನಾನು. ನೆಕ್ಸ್ಟ್ ಕರ್ನಾಟಕದಲ್ಲಿ ತುಂಬ ಕಡೆ ಇದೆ. ಕರ್ನಾಟಕದಲ್ಲಿ ಬಂದು ದಾಂಡೇಲಿ ಇದೆ, ಮತ್ತು ಕುದ್ರೆಮುಖ ಅದು ಹಿಲ್ ಸ್ಟೇಷನ್, ಮತ್ತು ಇಲ್ಲಿ ಒಂದು ಚಿಕ್ಕಮಗಳೂರು, ಮೂಡಿಗೆರೆ, ದೇವರ ಮನೆ ಏನೋ ಒಂದು ಇದೆ ಚಿಕ್ಕಮಗಳೂರಲ್ಲಿ, ಅಲ್ಲಿದೆ. ತುಂಬ ಕಡೆ ಇದೆ. ಸಕಲೇಶ್ಪುರ, ಹಾಸನ, ಮತ್ತು ಒಂದು ಬಂದು ಇಲ್ಲಿ ಶೃಂಗೇರಿ ಅಂದರೆ ಅದೇ ನಮ್ಮದು ಈ ಕಡೆನೇ ಬರುತ್ತೆ, ಕುದುರೆಮುಖ ಕಡೆನೇ ಬರುತ್ತೆ. ಶೃಂಗೇರಿ ಶಿವಮೊಗ್ಗ ಹೋಗೋ ದಾರಿಯಲ್ಲಿ ತುಂಬ ಇದೆ. ಕರ್ನಾಟಕದಲ್ಲಿ ತುಂಬ ಇದೆ. ಹಿಲ್ ಸ್ಟೇಷನ್ ಅಂತ ಅನ್ನೋಲ್ಲ. ಈಗ ಮಾನ್ಸೂನಲ್ಲಿ ಆ್ಯಕ್ಚುಲಿ ನನಗೆ ಗ್ರೀನರಿ ತೋರಿಸ್ಬೇಕು, ಅದು ಮಾನ್ಸೂನಲ್ಲಿ ಒಳ್ಳೆ ಚೆನ್ನಾಗಿ ಕಾಣ್ತದೆ. ಸೊ ಹಾಗಾಗಿ ಗ್ರೀನರಿ ಯಾವ ಕಡೆಯಲ್ಲಿದೆ ಆ ಕಡೆ ನಾನು ಇವಾಗ ಮಾನ್ಸೂನಲ್ಲಿ ಹೋಗ್ತೇನೆ. ನೆಕ್ಸ್ಟ್ ಬೇಸಿಗೆಯಲ್ಲಿ ಸಮ್ಮರಲ್ಲಿ ನಾನು ಬೇರೆ ಕಡೆ ಹೋಗ್ತೇನೆ. ಸೊ ಹೀಗೆ ಹೋಗಿ ಸೊ ನನಗೆ ಲಡಾಖಿಗೆ ಹೋಗಬೇಕಂತ ನಾನು ಪ್ಲ್ಯಾನ್ ಮಾಡಿದ್ದೇನೆ. ಸೊ ಇವಾಗಲ್ಲ, ಸೊ ನೆಕ್ಸ್ಟ್ ನೋಡುವ. ನಿಮ್ಮದು ಸಪೋರ್ಟ್ ಇದ್ದರೆ ಲಡಾಖಿಗೆ ಹೋಗ್ಬೋದು, ಲಂಡನ್ನಿಗೂ ಹೋಗ್ಬೋದು. ಸೊ ಹಾಗೆ ಲಡಾಖ್ ಕೂಡ ಹೋಗ್ತೇನೆ ನೆಕ್ಸ್ಟ್. ತುಂಬ ಟೈಮ್ ತೆಗಿಬೋದು, ಯಾಕೆಂದರೆ ಸ್ವಲ್ಪ ಬಜೆಟ್ ಪ್ರಾಬ್ಲಮ್ ಇದೆ. ಸೊ ಹಾಗಾಗಿ ತುಂಬ ಕಡೆ ಹೋಗಬೇಕಂತ ಮನಸ್ಸಿದೆ. ಸೊ ನಿಮ್ಮದು ಸಪೋರ್ಟ್ ಬೇಕು. ಇವಾಗ ನಾವು ಇನ್ನೊಂದು ಹಾಫ್ ಆನ್ ಅವರಲ್ಲಿ ನಾವು ಕೇರಳ ವಯನಾಡಿಗೆ ಹೋಗ್ತೇವೆ. ಅಲ್ಲಿಗೆ ಸೆಕೆಂಡ್ ಎಪಿಸೋಡ್ ಮುಗಿಸ್ತೇನೆ. ಸೊ ಫಸ್ಟ್ ಎಪಿಸೋಡ್ ಹೇಗಿತ್ತಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಲ್ಲಿ ಕೂಡ ಕರ್ನಾಟಕದ ಬೋರ್ಡಲ್ಲಿದೆ. ಕರ್ನಾಟಕದ ಹೋಟೆಲ್ಸ್ ಎಲ್ಲ ಕನ್ನಡದಲ್ಲೇ ಬರೆದಿದ್ದಾರೆ, ಯಾಕೆಂದರೆ ಕರ್ನಾಟಕ ಮತ್ತು ಕೇರಳ ಬಾರ್ಡರ್ ಆಗಿರುತ್ತಲ್ಲ.
ಸೊ ಹಾಗಾಗಿ ಇಲ್ಲಿ ಕೂಡ ತುಂಬ ಹೋಟೆಲ್ ಹೆಸರಲ್ಲಿ ನೋಡಿದೆ ನಾವು. ಕನ್ನಡದಲ್ಲಿ ಕೂಡ ಇದೆ, ಇಂಗ್ಲೀಷಲ್ಲಿ ಕೂಡ, ಮಲಯಾಳಂ ಕೂಡ ಇದೆ, 3 ಲ್ಯಾಂಗ್ವೇಜಲ್ಲಿ ಕೂಡ ಹಾಕಿದ್ದಾರೆ. ಸೊ ಕರ್ನಾಟಕದ ಹತ್ತಿರ ಆಗುತ್ತಲ್ಲ ಕರ್ನಾಟಕಕ್ಕೆ ಕೇರಳ, ಅಂದರೆ ಕರ್ನಾಟಕದಿಂದ ಕೂಡ ಅಲ್ಲಿ ಹೋಗೋರು ಇರ್ತಾರೆ, ಇಲ್ಲಿ ಕನ್ನಡ ಕೂಡ ಮಾತಾಡೋರು ಇರ್ತಾರೋ ಏನೋ ಗೊತ್ತಿಲ್ಲ. ಸೊ ಜಾಸ್ತಿಯಾಗಿ ನಾನು ನೋಡಿರೋದು ಇಲ್ಲಿ ಮಲಯಾಳಂ ಮಾತಾಡುವವರು. ಸೊ ಕೇರಳ ಬಾರ್ಡ್ರಲ್ಲಿ ಇರ್ಬೋದು ಕನ್ನಡ ಮಾತಾಡುವರು. ನೋಡಿ ಫ್ರೆಂಡ್ಸ್, ಕೇರಳ ಬಸ್ ನೋಡಿ, ಕೇರಳ ಗೌರ್ಮೆಂಟ್ ಬಸ್ KSRTC, ಅದು ಕೂಡ KSRTCನೇ. ಕರ್ನಾಟಕ ಕೂಡ KSRTCನೇ. ಸೊ ಕರ್ನಾಟಕ KSRTC ರಿಜಿಸ್ಟರ್ ಆಗಿರೋದು. ಆಗ ಯಾರಿದ್ದದು, ಸಿದ್ದರಾಮಯ್ಯ ಸರ್ ಅವರು ಕೂಡ ಅವರು ರಿಜಿಸ್ಟರ್ ಮಾಡಿದರು ಆ ಟೈಮಲ್ಲಿ. ಆ ಥರ ನ್ಯೂಸ್ ಇತ್ತು, ನನಗೆ ಫುಲ್ಲಾಗಿ ಅದೊಂದು ವಿಷಯ ಗೊತ್ತಿಲ್ಲ. ಬಟ್ ರಿಜಿಸ್ಟರ್ ಆಗಿದೆ ಅಂತ ಒಂದು ನ್ಯೂಸ್ ಬಂದಿತ್ತು. ಹಾಗೆ ರಿಜಿಸ್ಟರ್ ಆಗಿರಬೇಕು, ಮೋಸ್ಟ್ಲಿ ರಿಜಿಸ್ಟರ್ ಆಗಿದೆ ಅಂತ ಅನ್ಕೋತೀನಿ. ಸೊ ಕೇರಳ ರಿಜಿಸ್ಟರ್ ಆಗಿಲ್ಲ, ಅದು ಕೂಡ KSRTC ಅಂತಲೇ ಇದೆ. ಸೊ ಕೇರಳ ಬಸ್ ನೋಡಿ ಹೇಗಿದೆ, ನಮ್ಮದು ಕರ್ನಾಟಕದ ಬಸ್ ನೋಡಿ ಹೇಗಿದೆ, ಸೂಪರ್. ಕರ್ನಾಟಕ ಬಸ್ ಸೂಪರ್, ಏನೇ ಇರಲಿ ಕರ್ನಾಟಕದಲ್ಲಿ ಬಸ್ಸು ಅಂತೂ ಸೂಪರ್ ಇದೆ. ಕೇರಳ ಬಸ್ ಏನಿಲ್ಲ, ಡಬ್ಬಿ ಥರ ಇದೆ, ಗುಜರಿ ಥರ ಇದೆ ಕೇರಳ ಬಸ್. ಸೊ ಇದು ಒಂಥರ ಘಾಟ್ ಸೆಕ್ಷನ್ ಥರ, ಅಂದರೆ ಸ್ವಲ್ಪ ಹಿಲ್ಸ್ ಇದೆ, ಹಿಲ್ ಸ್ಟೇಷನ್. ಅಂದರೆ ಅಲ್ಲಿಂದ ಕೆಳಗಡೆ ನಮಗೆ ಮಾನಂದವಾಡಿಯಿಂದ ಮೇಪಾಡಿಗೆ ಹೋಗ್ಬೇಕಂದ್ರೆ ಒಂಥರ ಘಾಟ್ ಸೆಕ್ಷನ್ ಥರ ಸಿಗುತ್ತೆ, ದೊಡ್ಡದೇನಲ್ಲ, ಸಂದು. ಸೊ ಒಳ್ಳೆ ವ್ಯೂಸ್ ಇರುತ್ತೆ. ಮುಂದೆ ಹೋದಂತೆ ನಮಗೆ ಘಾಟ್ ಸೆಕ್ಷನ್ ಸಿಗುತ್ತೆ. ಇದಿವಾಗ ಸ್ಟಾರ್ಟಿಂಗ್ ಪಾಯಿಂಟು. ಸೊ ಮುಂದೆ ಹೋದಂತೆ ಸ್ವಲ್ಪ ದೊಡ್ಡದು, ಅಂದರೆ ತುಂಬ ದೊಡ್ಡದಲ್ಲ, ಒಂದು ಅಂದಾಜು. ಮೇಪಾಡಿ ಒಂದು ಸಿಟಿ ಏನೂ ಅಲ್ಲ, ಮೇಪಾಡಿ ಒಂಥರ ಹಳ್ಳಿ ಇದ್ದಂಗೆ. ಸೊ ಒಳ್ಳೆ ಪ್ಲೇಸ್, ಚೆನ್ನಾಗಿದೆ. ಮೇಪಾಡಿಯಲ್ಲಿ ಇದು ಬರುತ್ತೆ ಏನು, ವಯನಾಡ್ ಚಂಬ್ರ ಪೀಕ್ ಅಂತ ಬರುತ್ತೆ. ಸೊ ಚಂಬ್ರ ಪೀಕ್ಗೆ ಹೋಗಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಅಲ್ಲಿ ಹೋಗಿ
ಚಂಬ್ರ ಪೀಕ್ಗೆ ಬೆಳಿಗ್ಗೆ ಹೋಗಬೇಕು. ಸೊ ಹಾಗಾಗಿ ಲೇಟ್ ಆಗ್ಬೋದು. ಮಸಿನಗುಡಿಗೆ ಹೋಗಬೇಕಂದ್ರೆ ಲೇಟ್ ಆಗ್ಬೋದು. ಸೊ ಚಂಬ್ರ ಪೀಕ್ ಒಂದು ಒಳ್ಳೆ ಟ್ರೆಕ್ಕಿಂಗ್ ಪ್ಲೇಸ್, ಒಳ್ಳೆ ಪ್ಲೇಸ್. ಚಂಬ್ರ ಪೀಕ್ ಬಂದು ವಯನಾಡಲ್ಲಿ ದೊಡ್ಡ ಪೀಕ್ ಅಂದರೆ ದೊಡ್ಡ ಹಿಲ್ ಸ್ಟೇಷನ್. ಸುಮಾರು ಒಂದು 2100 ಮೀಟರ್ಸ್ ಇದೆ. ಸೊ 2100 ಮೀಟರ್ಸ್ ಅಂದರೆ ಸುಮಾರು ಒಂದು 6000 ಸಮಥಿಂಗ್ ಆಗುತ್ತೆ. 6500 700 ಏನೋ ಆಗುತ್ತೆ. 6000 ಸಮಥಿಂಗ್ ಫೀಟ್ ಹೈಟ್ ಇದೆ. ಸೊ ಇವಾಗ ನಾವು ಘಾಟ್ ಸೆಕ್ಷನಲ್ಲಿ ಇಳಿತಾ ಇದ್ದೀವಿ, ಡೌನ್ ಹೋಗ್ತಾ ಇದ್ದೀವಿ. ಇದು ಒಂದು ಮೇಪಾಡಿಗೆ ಹೋಗೋ ರೋಡ್. ಏನು ಆ ಕಡೆ ಈ ಕಡೆ ಫುಲ್ ಟೀ ಎಸ್ಟೇಟ್. ಅಲ್ಲಿ ಕೂಡ ಟೀ ಎಸ್ಟೇಟ್ ಒಳಗಡೆ ಕೂಡ ಬೆಳಿಗ್ಗೆ ಹೋಗಬೇಕಂತ ಇದ್ದೇವೆ. ಸೊ ಏನಾಗುತ್ತೆ ಅಂತ ಗೊತ್ತಿಲ್ಲ. ಟೈಮ್ ಇದ್ದರೆ ಹೋಗ್ತೇವೆ, ಇಲ್ಲ ಅಂದರೆ ಸಾರಿ. ಇನ್ನೊಂದು ಹತ್ರ ಬಂತು. ರೂಮ್ ಪಕ್ಕದಲ್ಲಿ ಹೋಗ್ತಾ ಇದ್ದೇವೆ. ಇನ್ನೊಂದು ರೂಮಿಗೆ ಒಂದು 15-20 ಮಿನಿಟ್ಸ್ ಏನಾಗ್ತದೆ. ಸೊ ಹತ್ರ ಬಂತು. ಇನ್ನು ರೂಮಿಗೆ ಹೋಗಿ ಫ್ರೆಶ್ ಆಗಿ ಮಲಗೋದು. ಸೊ ಬೆಳಿಗ್ಗೆ ಬೇಗ ಹೋಗಬೇಕು. ಅದಕ್ಕೋಸ್ಕರ ಬೇಗನೆ ಮಲಗಿ ಬೆಳಿಗ್ಗೆ ಬೇಗ ಹೋಗಬೇಕು. ಸೊ ಅದಕ್ಕೋಸ್ಕರ ಬೇರೆ ಎಲ್ಲೂ ಹೋಗಲ್ಲ ನಾವು ಇವತ್ತು. ಆಯಿತು, ಇನ್ನೂ ಎಲ್ಲೂ ಎಕ್ಸ್ಪ್ಲೋರ್ ಮಾಡಲಿಕ್ಕಾಗಲ್ಲ. ಇನ್ನೂ ಕತ್ಲಾಗಿಬಿಡುತ್ತೆ. ಇನ್ನು 1 ಗಂಟೆಯಲ್ಲಿ ಕತ್ಲಾಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾವು ನಾಳೆ ಬೆಳಿಗ್ಗೆನೇ ಫುಲ್ ಎಕ್ಸ್ಪ್ಲೋರ್ ಮಾಡ್ತೇವೆ. ಇವಾಗ ಟ್ರೆಕ್ಕಿಂಗ್ ಚಂಬ್ರ ಪೀಕ್ ಹೋದ್ರೇ ಒಂದಿನ ಫುಲ್ ಬೇಕಾಗ್ಬೋದು. ಸೊ ಇಲ್ಲೇ ಮೇಪಾಡಿ ಹತ್ತದಲ್ಲಿ ಇದೆ. ಸೊ ಅದಕ್ಕೋಸ್ಕರ ನಾವು ಮೇಪಾಡಿಯಲ್ಲಿ ಬುಕ್ ಮಾಡಿರೋದು. ಸೊ ಅದಕ್ಕೋಸ್ಕರ ಮೇಪಾಡಿಲಿ ಸ್ಟೇ ಆಗ್ತಾ ಇರೋದು ನಾವು. ನೋಡುವ ಏನೆಲ್ಲ ಆಗುತ್ತೆ ಅಂತ. ಬೆಳಿಗ್ಗೆ ಗೊತ್ತಿಲ್ಲ, ಯಾರು ಇರ್ತಾರೋ ಯಾರು ಇಲ್ವೋ ಗೊತ್ತಿಲ್ಲ. ಬೆಳಿಗ್ಗೆ ಇನ್ನು ರೂಮಿಗೆ ಹೋಗಿ ಫ್ರೆಶ್ ಆಗಿ ನಾಳೆ ಬೆಳಿಗ್ಗೆ ನಿಮಗೆ ಫುಲ್ ಚಂಬ್ರ ಪೀಕ್ ಮತ್ತು ಬೇರೆ ಏನೆಲ್ಲ ಇದೆ ಅದನ್ನೆಲ್ಲ ತೋರಿಸ್ತೇವೆ. ಮತ್ತು ಟೀ ಎಸ್ಟೇಟ್ ಒಳಗಡೆ ಕೂಡ ಹೋಗಿ ನಿಮಗೆಲ್ಲ ಟೀ ಎಸ್ಟೇಟ್ ಎಲ್ಲ ಹೇಗಿರುತ್ತೆ ಅಂತಲೂ ತೋರಿಸ್ತೇವೆ. ಅವೆಲ್ಲ ಫುಲ್ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತೇವೆ. ಸೊ ನಿಮ್ಮದು ಸಪೋರ್ಟ್ ಬೇಕು. ಲೈಕ್ ಕೊಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ. ಸೊ ಫ್ರೆಂಡ್ಸ್, ಇವಾಗ ನಾವು ಹೋಮ್ ಸ್ಟೇಗೆ ಬಂದಿದ್ದೀವಿ. ಸೊ ಇಲ್ಲಿ ನೋಡಿ ಹೇಗಿದೆ. ಸೂಪರ್ ಇದೆ, ಒಳ್ಳೆ ಪ್ಲೇಸ್. ಪಾರ್ಟಿ ಕೂಡ ಮಾಡ್ಬೋದು ಇಲ್ಲಿ. ಇಬ್ಬರು ಏನು ಪಾರ್ಟಿ ಮಾಡೋದಲ್ವ, 4-5 ಮೆಂಬರ್ಸ್ ಇದ್ದರೆ ಪಾರ್ಟಿ ಮಾಡ್ಬೋದು. ಚೆನ್ನಾಗಿದೆ, ಒಳ್ಳೆ ಸ್ಪೇಸ್ ಇದೆ ಹೊರಗಡೆ. ಸೊ ಇದರದ್ದು ಬಂದು ಮಲ್ಟಿ ಸ್ಟೋರೀಸ್ ಚೆನ್ನಾಗಿದೆ ನೋಡಿ. ಇಲ್ಲೊಂದು ಪಾರ್ಟಿ ಮಾಡುವಂಥ ಪ್ಲೇಸ್. ಇಲ್ಲೆಲ್ಲ ಪಾರ್ಕಿಂಗ್ ಮಾಡ್ಬೋದು. ಸೊ ಬೇರೆ ಯಾರೋ ಇರಬೇಕು, ಕಾರ್ ಇದೆ. ಸೊ ಇಲ್ಲಿ ಕೂಡ ಪಾರ್ಟಿ ಮಾಡ್ಬೋದು ನೈಟಲ್ಲಿ. ಇನ್ನೊಂದು ವಿಷಯ ಏನಂದರೆ ಇದು ವಾಶ್ರೂಮ್ ಬಂದು ಹೊರಗಡೆ ಇರೋದು, ಒಳಗಡೆ ಇಲ್ಲ. ಸೊ ಹೊರಗಡೆ ಬಂದು ವಾಶ್ರೂಮ್ ಇರೋದು, ಹೊರಗಡೆ ಬಂದು ವಾಶ್ರೂಮ್ ಇರೋದು. ಇದು ಬಂದು ರಿಸೆಪ್ಷನ್ ಆಗಿರಬೇಕು ಮೋಸ್ಟ್ಲಿ. ಹೌದು, ರಿಸೆಪ್ಷನ್. ಸೊ ಥ್ಯಾಂಕ್ ಯು, ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ನೋಡುವ.